मै चानल शुरू शुक्रवार नानी शुक्रवार तुम्बा प्लान नि शेर मी मत ऐन अंत फस्ट शुक्रवार आगे बेगे पूजे मुगदे मन केस आलमोस्ट मुगसबिटी इष्ट बेग हनर्टे हनरे मुगसदी ऐन कारण अंद्रे नानीवत अम्म मन हिंदी फ्राइडे कंटिन्यूस थ्री डेस् रजा सिखी मकल के सो अम्म मन हमण अंत प्लान आयतु अम्मन तुम्बा दिन करीता हमण अन्सुगे हता अलग नमनवर कॉलेज बरस्टली ना रेडिया कर्कती अंदर बेग रेडिया कण अंत मकले आलमोस्ट रेडी आगार और मध्यान ना रेडियालवा नो ना रेडी आगे ना रेडी आगे ऐनक्रे तान स्नान मे बंदे नो कूम हाकल तले तेव इतने नान तले कूम हाकिटी फुल ड्रई आदल नान तले बच्चो ओपन ऐरल इतनी नन मगू रेडी आगे बट गलीच आगदली रेडी आगे मत नानी नमगे मध्यान ऊट बेल बेगे नानु दावणगेरे बेणे दोसे तुम्बा चेनागागित्तु व्लॉग हाकुंत अंदी व्लॉग कूड़ा हाँतीन नेक्स्ट वीडियो वीडियो हाँतीन अब तुम्बा चेना बंद दोसे हेम आयु चेना सूपर हेल्ता हिड़म दोसे सूपर अम्मा अंत मत मसाला दोसे आड़ता नन मगल दोसे दोसे फ्रेंड्स यावाड़े नन मगल थर्ड स्टैंडर्ड अल्ली आ दोसे दोसे आड़े अद प्राक्टिस इवळु कल्ती अम्मनु मसाला दोसे सूपर अंत आड़ता करेक्ट मीसे अम्मनु दोसे रीतल तुम्बा चेन्नागिदे हाडू कूड़ा पद्य अब पोयम आगे थर्ड स्टैंडर्ड मत अद्कू बेगे नन्गेळिद्लु सूपर आगे दोसे कणम्म अंत अस्ट चेना दावणगेरे बेणे दोसे अंत सखद मत नमी सड़न नमनवर ना कॉलेज नमन बिटार सांबारिट्रे रईस मतर हांगी नानवर के टोमेटो सांबारिटोण अंदी नईटे उल्दे कॉलेज ऊट इतने अद्र बे योचना अड़े मतर मन कूड़ा बेगर मोटे वे वेरइटी मतर आमले नमगे नमगू कूड़ा अन्ना राइस स्वल्पमी टोमेटो सांबार अंदी सिंपल टोमेटो सांबार आमले बट पैकिंग नान तोर्ती बनी फस्ट किचन अली केस मुगसबिटू क्लीन मिट्रे अब रेडी आयु किचन आलमोस्ट क्लीन बट सांबार अद टोमेटो सांबार राइस एरडे सडन नाक गंटे अस्टलोरडार स्वल्प पैकिंग बनी हमण किचन किचन बंदी रईस के इटिदी आलरे बेग बंद तक इटे नो दोसे उल्दे तोर्सके तुम्बा करेक्ट वन टाइम गागे पुटाणी बरतल दावणगेरे दोसे स्पेशालिटी ऐन चिक्क दोसे बरते मेलगडे क्रिस्पी आगे मेलगडे सॉफ्ट आगे दोसे अदे के चटनी हाकि नन मक्कळिगे इदु बेकंते आगे बिसी माडि कोड्तीनि चेन्नागिदे नोडि एष्टु गोल्डन कलर इदे अल्ल सूपर आगुत्ते ईग अन्न रेडी आगिदे सांबार माड्बिडतीनि फ्रेंड्स नानु टोमेटो सार माडोदक्के एरडु टोमेटो ओंदु हाफ ईरुळ्ळि तगोळ्तीनि इष्टु ईरुळ्ळि बेड वैट् ईरुळ्ळि सिक्किदे ननगे हागागि तगोंडे डिफरेंट आगिरुत्ते टेस्ट कूड वैट् ईरुळ्ळि तुंबा ओळ्ळेदु नार्मल ईरुळ्ळिगिंत ಹಾಗಾಗಿ ನಾನು ಅದು ಸಿಕ್ತವೆ ಯೂಸ್ ಮಾಡ್ತೀನಿ ಇದನ್ನ ಉದ್ದಕ್ಕೆ ಹೆಚ್ಚಿಕೊಬೇಕು ಆದಷ್ಟು ತೆಳುವಾಗಿ ಹೆಚ್ಚಿಕೊಳ್ಳಿ ಚೆನ್ನಾಗಿರುತ್ತೆ ನಮ್ಮನೆಗೆ ಇದು ಹೊಸದಾಗಿ ತಗೊಂಡಿರೋ ಚಾಕು ನಮ್ಮನೆಯವರಿಗೆ ಚಾಕುಗಳು ತಗೊಳ್ಳೋದು
ಸ್ವಲ್ಪ ಉಚ್ಚಿದೆ ಅವರಿಗೆ ಆ ಕ್ರೇಜ್ ಜಾಸ್ತಿ ಚಾಕು ಎಲ್ಲೋದ್ರೂ ಒಂದು ಚಾಕು ತಗೊಳ್ತಾರೆ ಕುಕಿಂಗ್ ಗೆ ಅಂತಾನೆ ಚೆನ್ನಾಗಿದೆ ಚಾಕುನ ಮತ್ತೆ ಇದನ್ನ ಒಂದ ಎರಡು ಓಲ್ ಮಾಡಿ ಇಟ್ಕೊಳ್ತೀನಿ ಹೊಸ ಚಾಕು ನೋಡಿ ಎಷ್ಟು ಶಾರ್ಪ್ ಆಗಿದೆ ರುಬ್ಬೇಕು ಈ ಟೊಮೆಟೊ ಇದು ಟೊಮೆಟೊ ತಿಳಿ ಸಾರ್ ಅಂತಾನೆ ಹೇಳಬಹುದು ಎರಡು ಹಾಕಿದ್ರೆ ಸಾಕು ನಮಗೆ ಟೊಮೆಟೊನ ಈ ತರ ಮೀಡಿಯಂ ಸೈಜ್ ಆಗಿ ಕಟ್ ಮಾಡ್ಕೊಳ್ತೀನಿ ರುಬ್ಬೇಕು ಇದನ್ನ ಚಾರ್ಗೆ ಕಟ್ ಮಾಡಿರುವಂತ ಟೊಮೆಟೊ ಹಾಕೊಳ್ತಾ ಇದೀನಿ ಈಗ ಇದಕ್ಕೆ ಸಾಂಬಾರ್ ಪೌಡರ್ 1 ಸ್ಪೂನ್ ಅಷ್ಟು ಹಾಕೊಳ್ತಾ ಇದೀನಿ ಇದನ್ನ ರುಬ್ಕೊಳ್ಳೋಣ ರೆಡಿ ಆಗಿದೆ ಈಗ ರುಬ್ಕೊಂಡು ಇದಕ್ಕೆ ನಾನು ಒಂದೆರಡು ಬೆಳ್ಳುಳ್ಳಿ ಅಷ್ಟು ಎರಡು ಸಾಕು 2 ಇಂದ 3 4 ಹಾಕೊಳ್ತೀನಿ ಇದನ್ನ ಜಜ್ಜಿ ಹಾಕೊಳ್ತೀನಿ ಒಗ್ಗರಣೆಗೆ ಹಾಕಿದ್ರೆ ಚೆನ್ನಾಗಿರುತ್ತೆ ಟೇಸ್ಟ್ ಫ್ಲೇವರ್ ಎರಡನ್ನು ನೋಡಿ ಇಷ್ಟು ರೆಡಿ ಮಾಡ್ಕೊಂಡಿದ್ದೀನಿ ತುಂಬಾ ಸಿಂಪಲ್ ಫಟಾಫಟ ಅಂತ ಮಾಡಬಹುದು ಈಗ ಒಗ್ಗರಣೆ ಕೊಡೋಣ ಒಗ್ಗರಣೆಗೆ ಒಂದ ಸ್ವಲ್ಪ ಒಂದ 2 3 ಸ್ಪೂನ್ ಅಷ್ಟು ಎಣ್ಣೆ ಹಾಕೊಳ್ತಾ ಇದೀನಿ ಎಣ್ಣೆ ಬಿಸಿ ಆದಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನ್ ಸಾಸಿವೆ ಮತ್ತೆ ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ ಹಾಕೊಳ್ತಾ ಇದೀನಿ ಬೆಳ್ಳುಳ್ಳಿ ಜಜ್ಜಿರೋ ಬೆಳ್ಳುಳ್ಳಿ ಈರುಳ್ಳಿ ಕರಿಬೇವು ಹಾಕೊಳ್ತಾ ಇದೀನಿ ಸ್ವಲ್ಪ ಫ್ರೈ ಆದ್ರೆ ಸಾಕು ಫ್ರೆಂಡ್ಸ್ ಫ್ರೈ ಆದಮೇಲೆ ಈರುಳ್ಳಿ ರುಬ್ಬಿರುವಂತ ಟೊಮೆಟೊ ಹಾಕೊಳ್ತಾ ಇದೀನಿ ಟೊಮೆಟೊ ಏನು ಫ್ರೈ ಮಾಡೋದು ಬೇಡ ಹಾಗೆ ನೀರನ್ನು ಹಾಕೊಳ್ತಾ ಇದೀನಿ ಎಷ್ಟು ನಮಗೆ ತೆಳು ಬೇಕಂದ್ರೆ ಇದು ಸ್ವಲ್ಪ ಟೊಮೆಟೊ ರಸಂ ತರನೇ ಇರೋದ್ರಿಂದ ತೆಳುಗೆ ಸ್ವಲ್ಪ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಅನ್ನಕ್ಕೆ ಫ್ರೆಂಡ್ಸ್ ನೋಡಿ ನಾನು ಇಷ್ಟು ತಿಳಿ ಸಾರ್ ತರ ಮಾಡ್ಕೊಂಡಿದ್ದೀನಿ ಟೊಮೆಟೊ ತಿಳಿ ಸಾರ್ ತರ ಇದು ನಾಟಿ ಟೊಮೆಟೊ ಹಾಕಿರೋದ್ರಿಂದ ನಾನು ಹುಣಸೆ ಹಣ್ಣನ್ನ ಯೂಸ್ ಮಾಡ್ತಾ ಇಲ್ಲ ಹಾಗೆ ಚೆನ್ನಾಗಿರುತ್ತೆ ನಾಟಿ ಟೊಮೆಟೊ ಉಳಿ ಕೊಡುತ್ತೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಬೇಕು ಇದಾಕಿ ಒಂದೆರಡು ಕುದಿ ಬಂದರೆ ಟೊಮೆಟೊ ತಿಳಿ ಸಾರ್ ರೆಡಿ ಆಗುತ್ತೆ ನೋಡಿ ಬೇಗ ಆಗ್ಬಿಡತ್ತೆ ಒಂದು 5 ನಿಮಿಷದಲ್ಲಿ ಸಾಂಬಾರ್ ರೆಡಿ ಫ್ರೆಂಡ್ಸ್ ನೋಡಿ ಚೆನ್ನಾಗಿ ಕುದಿ ಬಂದಿದೆ 2 3 ನಿಮಿಷ ಕುದಿಸಿದ್ದೀನಿ ಇದನ್ನು ಅಷ್ಟು ಸಾಕು ಟೊಮೆಟೊ ಎಲ್ಲ ಚೆನ್ನಾಗಿ ಬೆಂದಿರಬೇಕು ಈಗ ಫೈನಲಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ ತಿಳಿ ಸಾರ್ ರೆಡಿ ಫ್ರೆಂಡ್ಸ್ ರೆಡಿ ಆಗಿದೆ ಇದು ಕೂಡ ಫ್ರೆಂಡ್ಸ್ ನೋಡಿದ್ರಲ್ಲ ದಿಢೀರ್ ಅಂತ ಮಾಡ್ಕೊಳ್ಳೋ ಟೊಮೆಟೊ ಸಾಂಬಾರ್ ಅಂತಾನೆ ಟೊಮೆಟೊ ತಿಳಿ ಸಾರ್ ಅಂತಾನೆ ಹೇಳ್ಬೋದು ನಾನು ಅರ್ಜೆಂಟ್ ಎಲ್ಲಾರು ಹೋಗ್ಬೇಕಂದ್ರೆ ಈ ಸಾಂಬಾರ್ ಮಾಡ್ತೀನಿ ಅಥವಾ ಎಲ್ಲಾದ್ರೂ ಟಯರ್ಡ್ ಆಗಿ ಬಂದ್ರೆ ಎಲ್ಲಿಂದನಾದ್ರೂ ಇದನ್ನ ಮಾಡ್ಕೊಳ್ಳೋದಕ್ಕೆ ಈಸಿ ಆಗಿರುತ್ತೆ ನೀವು ಅಷ್ಟೇ ತುಂಬಾ ರಿಸ್ಕ್ ತಗೊಂಡು ತುಂಬಾ ಲಾಂಗ್ ಟೈಮ್ ಮಾಡುವಂತ ಅಡುಗೆಗಳನ್ನ ಮಾಡ್ಬೇಡಿ ಎಲ್ಲಾರು ಹೋಗ್ಬೇಕು ಅಥವಾ ಇಲ್ಲಿಂದನಾದ್ರೂ ಬಂದ್ರೆ ಈ ರೀತಿ ದಿಢೀರ್ ಅಂತ ಸಾಂಬಾರ್ ಮಾಡ್ಕೊಳ್ಳಿ ಈಗ ಒಂದೆರಡು ಪಾತ್ರೆ ಇದೆ ಅದನ್ನ ತೊಳೆದು ಇಟ್ಬಿಟ್ಟು ಬಟ್ಟೆ ಪ್ಯಾಕಿಂಗ್ ಹೋಗೋಣ ನಾವು ಫ್ರೆಂಡ್ಸ್ ಪಾತ್ರೆ ಎಲ್ಲ ತೊಳೆದು ಆಯ್ತು ಅದನ್ನೇನು ವಿಡಿಯೋ ಮಾಡಿಲ್ಲ ಪಾತ್ರೆ ಸ್ವಲ್ಪನೇ ಇತ್ತು ತೊಳೆದ್ಬಿಟ್ಟೆ ಮತ್ತೆ ಮಿಷಿನ್ ಬಟ್ಟೆ ಹಾಕಿದ್ದೆ ಮೇಲೆ ಹೋಗಿ ಒಣಗಾಕಿ ಬರಬೇಕು ಅದನ್ನು ಮುಗಿಸ್ಬಿಟ್ರೆ ನಾವು ಬಂತು ಎಲ್ಲಾದರೂ ಹೊರಗಡೆ ಹೋಗಿ ಬಂದರೆ ಸಿಕ್ಕಾಬಟ್ಟೆ ಬಟ್ಟೆ ಆಯ್ತು ಅನ್ಸ್ಬಿಡತ್ತೆ ತುಂಬ ಬಟ್ಟೆ ಹಾಕ್ಬಿಡತ್ತೆ ಹಾಗಾಗಿ ಇರೋದನ್ನೆಲ್ಲ ವಾಷಿಂಗ್ ಹಾಕಿ ಬಟ್ಟೆ ಎಲ್ಲ ಫುಲ್ ಖಾಲಿ ಮಾಡಿ ಹೋಗ್ತಾ ಇದ್ದೀನಿ ಅದನ್ನು ಒಣಗಾಕ್ಬೇಕು ಮತ್ತೆ 2 ಗಂಟೆ ಆಗ್ಬಿಡ್ತು ಹೊಟ್ಟೆ ಹಸಿವಾಗ್ತಾ ಇದೆ ಬೆಳಿಗ್ಗೆ ಒಂದೇ ದೋಸೆ ತಿಂದಿದ್ದು ಈಗ ನೋಡಿ ಟೊಮೆಟೊ ತಿಳಿಸಾರು ಅನ್ನ ಮತ್ತೆ ಬೆಳಗ್ಗೆ ದೋಸೆಗೆ ಮಾಡಿದ್ದು ಆಲೂಗಡ್ಡೆ ಪಲ್ಯ ಅದೇನೆ ನೀವು ಬೇಕಾದ್ರೆ ಈ ರೀತಿ ಸಾಂಬಾರ್ ಮಾಡ್ಕೊಂಡಾಗ ಹಪ್ಪಳ ಅದನ್ನೆಲ್ಲ ಹಪ್ಪಳ ಸಂಡಿಗೆ ಇದ್ರೆ ನೀವು ಬಳಸ್ಬೋದು ಅದನ್ನೆಲ್ಲ ನಾನು ಹಾಕಿಲ್ಲ ಇರೋದನ್ನೇ ಅಡ್ಜಸ್ಟ್ ಮಾಡ್ಕೊಳ್ತಾ ಇದ್ದೀನಿ ಮಕ್ಕಳು ದೋಸೆನೇ ತಿಂದ್ರು ದೋಸೆ ಇಷ್ಟ ಆಯ್ತು ಅಂತ ಹೊರಗಡೆ ಆಟ ಆಡ್ತಾ ಇದ್ದಾರೆ ಸೌಂಡ್ ಕೇಳಿಸ್ತಿದೆ ಅಲ್ಲ ಊಟ ಮಾಡಿಬಿಟ್ಟು ನಾನು ನೆಕ್ಸ್ಟ್ ಬಟ್ಟೆ ಒಣಗಾಕಿ ಆಮೇಲೆ ಬಟ್ಟೆ ಪ್ಯಾಕ್ ಮಾಡಬೇಕು ಅಷ್ಟಿದೆ ಕೆಲಸ ಸರಿ ಊಟ ಮುಗಿಸ್ತೀನಿ ಇವಾಗ ಆಮೇಲೆ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್ ಟೊಮೆಟೊ ತಿಳಿ ಸಾರ್ ತುಂಬ ಚೆನ್ನಾಗಿತ್ತು ಸಿಂಪಲ್ ಆಗಿ ಮಾಡೋದು ಟೇಸ್ಟಿಯಾಗಿ ಆಗಿದೆ ನೀವು ಕೂಡ ಅದಕ್ಕೆ ನೀವು ಈಗ ನಾನು ಸಾಂಬಾರ್ ಪೌಡರ್ ಹಾಕಿದ್ದೆ ಬರೀ 1 ಸ್ಪೂನ್ ಅಷ್ಟು ಹಾಕ್ಬೇಕು ಸೌಂಡ್ ಮಾಡ್ತಿದ್ದಾರೆ ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ 1 ಸ್ಪೂನ್ ಅಷ್ಟು ಟೊಮೆಟೊ ಸಾರಿ 1 ಸ್ಪೂನ್ ಅಷ್ಟು ಸಾಂಬಾರ್ ಪೌಡರ್ ಹಾಕಿದ್ರೆ ಸಾಕಾಗುತ್ತೆ ಒಂದು 3 ಟೊಮೆಟೊಗೆ ನಾನು ಇವಾಗ ಸಾಂಬಾರ್ ಪೌಡರ್ ಹಾಕಿ ತೋರಿಸ್ದೆ ನೀವು ಇನ್ನೊಂದ್ಸಲ ನೆಕ್ಸ್ಟ್ ನೀವೇನಾದ್ರೂ ಈ ತರ ಮಾಡ್ಕೊಂಡ್ರೆ ರಸಂ ಪೌಡರ್ ಹಾಕಿ ಟ್ರೈ ಮಾಡಿ ತುಂಬಾ ಚೆನ್ನಾಗಿರುತ್ತೆ ಅದು ಉಳ್ಳಿಯಾಗಿರೋ ರಸಂ ಟೇಸ್ಟ್ ಬರುತ್ತೆ
ನಾಟಿ ಟೊಮೆಟೋನೇ ಬಳಸಿ ಅದಕ್ಕೆ ಚೆನ್ನಾಗಿರುತ್ತೆ ನಾಟಿ ಟೊಮೆಟೋ ಚೆನ್ನಾಗಿತ್ತು ಊಟ ನೋಡಿ ನಾವು ರಸಮ ತಿಳಿಸಾರನ್ನು ಎಂಜಾಯ್ ಮಾಡ್ಕೊಂಡು ತಿನ್ನುವಷ್ಟು ಫುಡಿ ನಾವು ನಮ್ಮ ಮನೆಯಲ್ಲಿ ಈಗ ಪಟ್ಟೆ ಒಣಗಕ್ಕೆ ಹೋಗಬೇಕು ಆಯ್ತು ಊಟ ಮಾಡಿದ ಮೇಲೆ ಒಂದು ವಾಕ್ ಆಗುತ್ತೆ ಕೆಲಸನೂ ಮಾಡಿದ್ರೆ ಡೈಜೆಷನ್ ಆಗುತ್ತೆ ಅಂತ ಈಗ ಇಟ್ಕೊಂಡೆ ಟೆರೆಸ್ ಮೇಲೆ ಹೋಗಬೇಕು ಬನ್ನಿ ಅಲ್ಲಿ ಹೋಗಿ ಬರೋಣ फ्रेंड्स नोड़ी नान बिस्ल मेल तुम्बा बिस्ल हाउदु बिस्ल तुम्बा इरोद्रिंद बेग ओणगुत्ते एरडूवरे मूर गंटे हत्तत्र आगतिदे तुम्बा बिस्ल नोड़ी नान बंदागिल्ल नम जोते नन जोते कंपनी कोडक्के मक्कळु कूड बर्तारे नोड़ी एन् मड्तिद्दारे इल्लि नोड़ी बंदुबिट्टु आटाडोदु इवरु पक्कद मने आंटी और ऐन मारतारे और मोम्मक्कळु आटाडिस्ता इर्तारल्ल सो नन्न मक्कळुनु हागे नोडिकोळ्ता इर्तारे एल्ल इल्लि बंद आटाडक्के अंताने बर्तारे अवरु नन्न जोते नानु बट्टे ओणगक्के होगोदिल्ल ऐ हाय हाय अवनि हाय माडु पुट्ट हाय माडु हाय माडु अवनि हाय माडु हाय माडल्लि फ्रेंड्स बट्टे ओणगक्के केलस आयतु तुंबा बिसिलिदे मेले एष्टु बिसिलु अंद्रे केळगडे अंद्रे कण्णेल्ल कानिस्ताने इल्ल आर मंज मंज आगे तले दिम अंत हिड़बिटे नम्बर अंद हत निम्स बिस्लू आगे मनल अभ्यास आगे ऐनो ट्रिप हादे अस्ट ना अस्ट बिस्लोरगे हादसा अद्बिट्रे मन बिस्लू नोड़ अस्ट बिस्लू मेले बटे उणगक हाद्र बिस्ल नोड़ी रूम बंदी बटे प्याकिंग होंगे बटे प्याक दुड केस अब नमद ना मोबिट्रे पर्वा मकल के मे एक्स्ट्रा बटे तक दुड केस नन प्याक बटे फ्रेंड्स रेडी मीन ऐन अल्ली नन बटे नम मन नानल नानेल तीनि मत ಅಲ್ಲ ಯಾವತ್ತ ಹೋಗ್ತೀನೋ ಏನೋ ಅಂದ್ಬಿಟ್ಟು ಅಲ್ಲೊಂದಷ್ಟು ಇಲ್ಲೊಂದಿಷ್ಟು ಅಂತ ಏನಿಡಲ್ಲ ಎಲ್ಲಾ ಮೂಲಕ ತಗೊಂಡು ಹೋಗ್ತೀನಿ ಮತ್ತೆ ಬರುವಾಗ ತಗೊಂಡು ಬರ್ತೀನಿ ಮಕ್ಕಳದಂತೂ ಒಂದನ್ನೂ ಇಡಲ್ಲ ಮಿಸ್ ಆಗಿಲ್ಲಾದರೂ ಒಂದೇ ಎರಡು ಮಿಸ್ ಆದ್ರೆ ಅಲ್ಲಿ ಇರುತ್ತೆ ಅಷ್ಟೇನೆ ಏನಕ್ಕಂದ್ರೆ ಮಕ್ಕಳಿಗೆ ಒಂದು ನೆಕ್ಸ್ಟ್ ಈ ತಿಂಗಳು ಹಾಕಿರೋ ಬಟ್ಟೆ ಮುಂದಿನ ತಿಂಗಳಿಗೆ ಅವರಿಗೆ ಆಗದೇ ಇಲ್ಲ ಆ ತರ ಬೆಳವಣಿಗೆಗಳು ಆಗ್ತಾ ಇರುತ್ತಲ್ಲ ಹಾಗಾಗಿ ನಾನು ಮೇಕಪ್ ನೋಡಿ ಮೇಕಪ್ ಬಾಕ್ಸ್ ಅಲ್ಲ ಅಮ್ಮ ಬೇಡ ಅದು मेकअप बॉक्स के बटे मेकअप नंद इकीन सैड मे सोर्दू स्वल्प तेदिटी बटे मिकी मोस इवर बटे मिकी मोस नायी मरी मत मिकी मोस अंदर बटे योड़े हकोलोड़ इवत हाकिता मत ना वाश्मी इट्रे मत ना अदनेकोता रिपीट अदे फेवरेट मिकी मौस नायी बटे नायी मरी पिचर हकोलता मिकी मौस फेवरेट मिकी मौस इन मत फेवरेट पैंट कूड़ा पिंक कलर अवळ्ळदु फेवरेट पिंक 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 आल्वेज पिंक मत्ते नोडि बलून कूड पिंक अवळु एन् बेकु पिंक याव कलर बेकु पिंक एन् ऐस्क्रीम बेकु पिंक एल्ल पिंक कलर अवळु फेवरेट हागागि बट्टे तेगेदिट बिडोण अल्लि टाइम आगुत्ते फ्रेंड्स आल्मोस्ट एल्ल तेगेदिट्टिदीनि बट्टेगळु याव नेनपिदे याव नेक्स्ट इदे अष्टे तगोंडिदीनि नन्न मक्कळेल्ल याळ्रे ननगू सेपरेट बैग को केल्ता बटे तक हाकड़ो तर आ पर्वा नाने को गल आगे सेपरेट बैग मेकअप किट बे मेकअप मोड़े बैग इन नहीं हाड़बेड इटिड़े हेल्प अंत नं डबल केस को ऐनती अम्मे ಕೆಲಸ ಕೊಡ್ತಿದ್ಯಾ ಕೆಲಸ ಮಾಡ್ತಾ ಇದ್ಯಾ ಕೆಲಸ ಮಾಡ್ತಿದ್ದೀನಿ ಕೆಲಸ ಮಾಡ್ತಾ ಇದ್ಯಾ ವೆರಿ ಗುಡ್ ಬೇಡ ಕೊಡು ನೀನು ಹಾಳು ಮಾಡಬೇಡ ನೋಡು
ಬಟ್ಟೆ ಎಲ್ಲ ಹಾಳು ನನ್ನ ಬಟ್ಟೆ ಇದ ಈಗ ನಿನ್ನ ಬಟ್ಟೆ ಇಟ್ಕೊಳ್ಳ ಇಷ್ಟೇನ ನಿನ್ನ ಬಟ್ಟೆ ಇನ್ನೊಂದು ಬಟ್ಟೆ ಏನು ಇಷ್ಟೊಂದು ಬಟ್ಟೆ ನಿನಗೆ ಇಷ್ಟೊಂದು ಬೇಕಾ ನಿನಗೆ ಬಟ್ಟೆ ಪ್ಯಾಂಟ್ ಮಕ್ಕಳು ಇವಾಗ ಬೇಗ ಬಟ್ಟೆ ಗಲೀಜ್ ಮಾಡ್ಕೊಳ್ತಾರಲ್ಲ ಹಾಗಾಗಿ ಸ್ವಲ್ಪ ಜಾಸ್ತಿ ತಗೋತೀನಿ ಮಕ್ಕಳು ಬಟ್ಟೆಗಳನ್ನ ನಾನು ಎರಡು ದಿನಕ್ಕೆ ಅಂತ ಹೋದ್ರೂ ನಾಲ್ಕು ದಿನದ ಬಟ್ಟೆ ತಗೊಂಡು ಹೋಗಿರ್ತೀನಿ ಬೇಡ ಬಿಡ ಮಸಾಕು ಅಷ್ಟೇ ಇದು ಅದು ಬೇಕು ಇದು ಅದು ಬೇಕು ಅಷ್ಟೇ ರೆಡಿ ನಿಮ್ದು ಕ್ರೀಮ್ ಬ್ರಷ್ ಎಲ್ಲ ತೆಗೆದಿಟ್ಕೊಂಬಾ ಫ್ರೆಂಡ್ಸ್ ನಾನು ಮೇಕಪ್ ಮೇಕಪ್ ಸೆಟ್ ಅಂತ ಏನಿಲ್ಲ ಕ್ರೀಮ್ ಮಕ್ಕಳದು ಕ್ರೀಮ್ ಎಲ್ಲ ನನಗೆ ಈ ತರ ಪರ್ಸ್ ಹಾಕೊಂಡು ಹೋಗ್ಬಿಡ್ತೀನಿ ಎಲ್ಲ ಇದರಲ್ಲಿ ಸಿಗುತ್ತೆ ನನಗೆ ಇಲ್ಲಮ್ಮ ಮೇಕಪ್ ಸೆಟ್ ಎಲ್ಲ ಬರೀ ಅವಳಿಗೆ ಟೆಸ್ಟ್ ಎಲ್ಲ ಕೊಟ್ಟಿದ್ದಾರೆ ಸೊ ಎಲ್ಲ ಕಂಪ್ಲೀಟ್ ಮಾಡಿ ಹೋಮ್ವರ್ಕ್ ಎಲ್ಲ ಕಂಪ್ಲೀಟ್ ಮಾಡಿ ಹೋದ್ರೆ ನಮ್ಗೆ ಈಸಿ ಆಗುತ್ತೆ ಅಲ್ಲಿ ಸ್ವಲ್ಪ ಅವಳು ಖುಷಿಯಾಗಿರ್ಬೋದು ಅಜ್ಜಿ ಮನೆಯಲ್ಲಿ ಇಲ್ಲ ಎಲ್ಲ ಪೆಂಡಿಂಗ್ ಇಟ್ಕೊಂಡು ಅಲ್ಲಿಂದ ಬಂದು ಮಾಡೋದು ಅಂದ್ರೆ ಪಾಪ ಅವಳಿಗೂ ಕಷ್ಟ ಅವಳು ಹೋಮ್ವರ್ಕ್ ಎಲ್ಲ ಮಾಡ್ತಾ ಇದ್ದಾಳೆ ಹೋಮ್ವರ್ಕ್ ಮಾಡಿ ಮುಗಿಸ್ಲಿ ಅಂತ ಫ್ರೆಂಡ್ಸ್ ಲಗೇಜ್ ಪ್ಯಾಕ್ ಆಯ್ತು ನೋಡಿ ಎಲ್ಲ ಇದು ನಮ್ಮ ಮೇಕಪ್ ಕಿಟ್ ಮೂರು ಜನದ್ದು ಇದರಲ್ಲೇ ಹಾಕ್ಬಿಟ್ಟಿದ್ದೀನಿ ಅಮ್ಮ ಮನೆಗೆ ಹೋದ್ರೆ ಇನ್ನೇನು ಇನ್ನೇನು ಬೇರೆ ಎಲ್ಲೂ ಪ್ರೋಗ್ರಾಮ್ ಇಲ್ಲ ಹೋಗೋದಕ್ಕೆ ಹಾಗಾಗಿ ಇಷ್ಟೇನೆ ಇರೋದು ನಮ್ದು ಲಗೇಜ್ ನನ್ನ ಮಕ್ಳು ಏನ್ ಮಾಡ್ತಾ ಇದಾರೆ ನೋಡಿ ಇಲ್ಲಿ ಅವರು ಕೂಡ ನೈಟ್ ಪಾಲಿಶ್ ಎಲ್ಲ ಹಾಕೊಳ್ತಾ ಇದಾರೆ ಅವ್ರಿಗೆಲ್ಲಾದ್ರೂ ಹೋಗ್ತೀನಿ ಅಂದ್ರೆ ಸಾಕು ನೈಟ್ ಪಾಲಿಶ್ ಹಾಕೊಳ್ಳೋದು ಕೈ ಇಟ್ಕೋಬೇಕಾ ನೋಡಿ ನೈಟ್ ಪಾಲಿಶ್ ಹೋಗ್ಬಿಡತ್ತ ಅವಳಿಗೆ ನಿಂತ್ಕೋ ಹೋದಮ್ಮ ಅಂತ ಕೇಳ್ತಿದ್ದಾಳೆ ಬಾ ಏನಾಗಲ್ಲ ಬಾ ಅದು ಹೋಗಲ್ಲ ಡ್ರೈ ಆಗಿರುತ್ತೆ ಕುಚ್ಚಿ ಕೆಳಗಡೆ ಕುಚ್ಚಿ ಬಿಡು ಕಾಲು ಕೆಳಗಡೆ ಬಿಡು ನೋಡಿ ನೈಟ್ ಪಾಲಿಶ್ ಹಾಳಾಗ್ಬಿಡತ್ತೆ ಅಂತ ಏನ್ ಕೇರ್ಫುಲ್ ಆಗಿರ್ತಾರೆ ಬೇರೆ ಟೈಮ್ ಇರಲ್ಲ ಹ್ಯಾಪಿ ನೋಡಿ ಅವಳ ಅಕ್ಕ ಡಿಸೈನ್ ಮಾಡಿರೋದು ಇಲ್ಲಮ್ಮ ಅಯ್ಯೋ ಪುಟ್ಟು ಕೈ ಪುಟ್ಟು ಬೀಳು ಏನೇ ಈ ಕಡೆ ಪಿಂಕು ಈ ಕಡೆ ಆರೆಂಜು ರೆಡ್ ಅದು ರೆಡ್ ತರ ಕಾಣಿಸ್ತಾ ಇಲ್ಲ ಏ ಕಾಲಕ್ಕೆಲ್ಲ ಹಾಕೊಂಡಿದ್ಯಾ ಸೂಪರ್ ಫ್ರೆಂಡ್ಸ್ ಪ್ಯಾಕಿಂಗ್ ಎಲ್ಲ ಆಗಿದೆ ಅಲ್ಲ ಈಗ ನಮ್ಮ ಹಸ್ಬೆಂಡ್ ಬರ್ಬೇಕಷ್ಟೇನೆ 3:45 ಆಗಿದೆ 4:30 ಅಷ್ಟರಲ್ಲಿ ಬರ್ತಾರೆ ಏನಂದ್ರೆ ಎಲ್ಲರೂ ಹೋಗೋಕ್ಕೆ ಪ್ಯಾಕ್ ರೆಡಿ ಆಗಿರಿ ಅಂತ ಹೇಳ್ತಾರೆ ನಾವು ರೆಡಿ ಆಗಿದ್ರೆ ಏನು ಅಮ್ಮನ ಮನೆಗೆ ಹೋಗಕ್ಕೆ ಇಷ್ಟು ಬೇಗ ರೆಡಿ ಆಗ್ಬಿಡ್ತೀಯ ಅಲ್ಲಿಗೆ ಮಾತ್ರ ಬೇಗ ರೆಡಿ ಆಗ್ತೀಯ ಅಲ್ವಾ ನೀನು ಅಂತಾರೆ ಅಕಸ್ಮಾತ್ ರೆಡಿ ಆಗಿಲ್ಲ ಅಂದ್ರೆ ನಾನು ಹೇಳಿರ್ಲಿಲ್ವಾ ಟ್ರಾಫಿಕ್ ಇರುತ್ತೆ ಬೇಗ ಬೇಗ ರೆಡಿ ಆಗಿ ಅಂತ ಈಗ ಟ್ರಾಫಿಕ್ ಇದ್ರೆ ಏನ್ ಮಾಡೋದು ಹಂಗೆ ಹಿಂಗೆ ಅಂತ ಕುಂದಾ ಇರ್ತಾರೆ ರೆಡಿ ಆದ್ರೂ ಬೈತಾರೆ ರೆಡಿ ಆಗಿಲ್ಲ ಅಂದ್ರೂ ಬೈತಾರೆ ನೋಡೋಣ ಇವತ್ತು ಏನಂತಾರೆ ಸುಮ್ಮನೆ ಇರ್ತಾರ ಅಟ್ಲೀಸ್ಟ್ ಅಂತ ಪ್ರತಿ ಸಲ ನಾನು ರೆಡಿ ಆದಾಗ ಏ ಬೆಳಿಗ್ಗೆ ಹೇಳ್ಬಿಡು 3:30 ಬಂದ್ಬಿಡ್ತೀನಿ ನಾನು ರೆಡಿ ಆಗಿರ್ಬೇಕಂತ ನಮ್ಮ ಮನೆಗೆ ಹೋಗೋದಕ್ಕೆ ಅವ್ರು ಎಷ್ಟು ಅರ್ಜೆಂಟ್ ಅಲ್ಲಿದ್ದಾರೆ ಅಂದ್ರೆ ಫಸ್ಟ್ ಹೋಗ್ಬೇಕಂತ ನಮ್ಮನೆ ಪಕ್ಕದಲ್ಲಿ ನಮ್ಮನೆ ಹತ್ರ ಪಕ್ಕ ಏನಿಲ್ಲ ಸ್ವಲ್ಪ ದೂರ ನಮ್ಮ ಅಂಗಡಿ ಮನೆ ಹತ್ರ ಪಾನಿಪುರಿ ಮಾಡ್ತಾರಲ್ಲಿ ಇವ್ರ ಫೇವ್ರೇಟ್ ಮಸಾಲ ಪುರಿ ಪಾನಿಪುರಿ ಇಷ್ಟಿಷ್ಟು ದೊಡ್ಡ ಪಾನಿಪುರಿ ಕೊಡ್ತಾರೆ ಅವ್ರ ಬಾಯಿ ತುಂಬಾ ಇಟ್ಕೊಂಡು ತಿನ್ನುವಂಥದ್ದು ತುಂಬಾ ಟೇಸ್ಟಿಯಾಗಿರುತ್ತೆ ಲಾಸ್ಟ್ ವ್ಲಾಗ್ನಲ್ಲೂ ಕೂಡ ನಾನು ಅದು ಹೇಳಿದ್ದೆ ಈ ಸಲ ನೋಡೋಣ ಇವು ಎಷ್ಟು ಸಲ ಹೋಗಿದ್ದೀವಿ ಗೊತ್ತಾ ಒಂದು 5-6 ಸಲ ಹೋಗಿದ್ದೀವಿ ನಾವು ಹೋದ ದಿನಾನೇ ಅವರು ಕ್ಲೋಸ್ ಮಾಡಿರ್ತಾರೆ ಬಂದ್ ಮಾಡಿರ್ತಾರೆ ಅವತ್ತು ತೆಗ್ದೇ ಇರಲ್ಲ ಅಂಗಡಿ ಇವತ್ತು ಮಿಸ್ ಮಾಡ್ದೇನೆ ಅವರು ಪೆಟ್ಟಿ ಅಂಗಡಿ ಇಟ್ಕೊಂಡಿರೋದು ಬಟ್ ತುಂಬ ಕ್ಲೀನಾಗಿ ಚೆನ್ನಾಗಿ ಮಾಡ್ತಾರೆ ಅದರಲ್ಲೇನು ಇಲ್ಲ ತಿನ್ಬೋದು ತುಂಬ ಚೆನ್ನಾಗಿರುತ್ತೆ ಅದಕ್ಕೋಸ್ಕರ ಅವರು ನಮ್ಮ ಮನೆಗೆ ಹೋಗ್ತೀವಿ ಅಂದರೆ ಸ್ವಲ್ಪ ಬೇಗ 4 ಗಂಟೆ 3:30 ಅವ್ರು ಶುರು ಮಾಡಿರ್ತಾರೆ 6 ಗಂಟೆ 7 ಗಂಟೆಗೆಲ್ಲ ಮುಗಿಸ್ಬಿಡ್ತಾರೆ ಅವರು ಅಂಗಡಿ ಅದಕ್ಕೆ ಬೇಗ ಸ್ವಲ್ಪ ಹೋದ್ರೆ ತಿನ್ಬೋದು ಅಂತ ಇವರು ಐಡಿಯಾ ಇಲ್ಲೇನು ಊಟ ತಿನ್ನಲ್ಲ ನಾನು ನೀನೇನು ಮಾಡ್ಕೊಂಡು ಕುತ್ಕೋಬೇಡ ರೆಡಿ ಆಗಿಬಿಡು ಅಂತ ಹೇಳಿದ್ದಾರೆ ರೆಡಿ ಆಗಿದ್ದೀನಿ ಅಲ್ಲೋಗಿ ಅಲ್ಲಿ ಹೋದ ತಕ್ಷಣ ಒಂದು ಮಸಾಲೆ ಪುರಿ ತಿನ್ನ ಆಮೇಲೆ ನಮ್ಮ ಮನೆಗೆ ಕರ್ಕೊಂಡು ಹೋಗೋದು ಅವರು ಫಸ್ಟು ನಾವು ಮನೆಗೆ ಹೋಗಲ್ಲ ಆಮೇಲೆ ಬಂದು ಅದನ್ನು ಕೂಡ ನಾನು ಲಾಕ್ ಅಂಗಡಿ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ ತೋರಿಸ್ತೀನಿ ಇವಾಗ ಹೋದ ಹೋಗ್ಬೇಕಾದ್ರೆ ತೋರಿಸ್ತೀನಿ ನಿಮಗೆ ಮತ್ತೆ ನಾನು ರೆಡಿ ಆಗಿರ್ತೀನಿ ಇವಾಗ ರೆಡಿ ಆಗಬೇಕು ಆಮೇಲೆ ಲಾಕ್ ಕಂಟಿನ್ಯೂ ಮಾಡ್ತೀನಿ ಅಮ್ಮ ಮನೆಗೆ ಹೋಗ್ತಾ ಫ್ರೆಂಡ್ಸ್ ರೆಡಿ ಆಗಿದ್ದೀವಿ ಹೊರಡ್ತಾ ಇದ್ದೀವಿ ಟೈಮ್ ಆಗಿದೆ 6:00 ಆಯಿತು
ಸರಿ ಹೊರಟಿದೀವಿ ಬಂದ್ರು ನವನೇರು 5 ಓ ಕ್ಲಾಕ್ ಆಗಿತ್ತು ಅವರು ಬಂದಷ್ಟರಲ್ಲಿ ನಾವು ರೆಡಿಯಾಗಿ ಹೊರಡೋಷ್ಟರಲ್ಲಿ ಇಷ್ಟ ಆಯಿತು ಹೊರಡೋಣ ಈಗ ನೆಕ್ಸ್ಟ್ ಪಾನಿಪುರಿ ಇರುತ್ತಾ ಇರೋಲ್ಲ ಗೊತ್ತಿಲ್ಲ 6 ಗಂಟೆ ಆಗಿಬಿಟ್ಟಿದೆ ಇಲ್ಲಿ ನೋಡೋಣ ಫ್ರೆಂಡ್ಸ್ ಅಮ್ಮನೆಗೆ ಬಂದ್ವಿ ನನಗೆ ನಗು ಬರ್ತಾ ಇದೆ ಏನಂದ್ರೆ ನನ್ನ ಮನೆಯಲ್ಲಿ ಅವರಿಗೆ ತಿನ್ನಕ್ಕೆ ಇರೋ ತಿಂಡಿ ಕೊಟ್ಟೆ ತಿನ್ರಿ ಅಂದ್ರೆ ಇಲ್ಲ ಇಲ್ಲ ನಾನು ಅಲ್ಲೋಗೆ ಮಸಾಲ ಪುರಿ ತಿಂತೀನಿ ಅಂತಕೊಂಡು ಬಂದ್ರು ಇವತ್ತು ಕ್ಲೋಸ್ ಮಾಡಿದಾರೆ ಅವರು ತೆಗ್ದೇ ಇಲ್ಲ ನೋಡಿ ಅವರು ಸಲಿಟೆ ಬಿಟ್ಟವ್ರೆ ನೀನ್ ಯಾವ ಬಾಯಲ್ಲಿ ಹೇಳ್ತೀಯೋ ಇಷ್ಟೊತ್ತು ಇಷ್ಟೊತ್ತವರೆಗೂ ತೆಗ್ದಿರಲ್ಲ ಅಂತ ಅದಕ್ಕೆ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ ಅಂತ ಅವ್ರದ್ದು ರೂಲ್ಸ್ ಏನಂದ್ರೆ ಅವ್ರದ್ದು ಒಂದಿನ ಪೂರಿ ಮಾಡ್ಕೊಳ್ಳೋದು ಒಂದಿನ ಅಂಗಡಿ ಓಪನ್ ಮಾಡೋದು ಮನೆಯಲ್ಲೇ ಪೂರಿ ಮಾಡೋದ್ರಿಂದ ಹಂಗ್ ಮಾಡ್ತಾರಂತ ಅಮ್ಮ ಈಗ ಹೇಳ್ತಾ ಇದ್ದಾರೆ ಈಗ ನಾಳೆ ಶನಿವಾರ ತೆಗಿತಾರಂತೆ ನಾಳೆ ಸಂಜೆ ಅಷ್ಟೊತ್ತಿಗೆ ಬಂದ್ರೆ ಅವರು ನಾವು ಹೋಗಿ ಮತ್ತೆ ಅಂಗಡಿ ವಿಡಿಯೋ ಮಾಡಿ ನಾನು ತೋರಿಸ್ತೀನಿ ನಿಮಗೆ ಅವ್ರು ಏನಕ್ಕೆ ಅಷ್ಟು ಇಷ್ಟಪಡ್ತಾರೆ ಅಂತ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ಥ್ಯಾಂಕ್ ಯು ಬೈ ಬೈ ಏನೋ ಬರ್ತಾನೆ ಇದೆ ಎಲ್ಲ ಬಂದೆ ಬಂದೆ ಕೊಡ್ತೀನಿ ಸರ್ ನಿನ್ನೆ ಹಾಕಿಲ್ಲ ನಿನ್ನೆ ಹಾಕಿಲ್ಲ ಅದೇ ಅಪ್ಪ ಹೇಳಿದ್ರು ನಾವು ಡೈರೆಕ್ಟ್ ಹಿಂಗೆ ಬಂದ್ಬಿಟ್ಟು ಮನೆಯಿಂದ ಬಂದ ತಕ್ಷಣ ಡಿಸ್ಟರ್ಬ್ ಮಾಡಬಾರ್ದಂತೆ ನೋಡಿ ಹಿಂದಿಯಾಗಿ ತಿಂತ ಇದಾರೆ